ಯಾರೋ ನೀನು? ನಾನು ಹಾಕಿದ್ದ ಗಾರಕ್ಕೆ ಚಣಾವದಲ್ಲಿ ಆಹುತಿಯಾಗುತ್ತಿದ್ದ ನೀನನ್ನು ತಪ್ಪಿಸಿ ಬಿಟ್ಟರೆ ನೀನು ಸಿಂಹವಾದರೆ ನನ್ನ ದಾರಿಗೆ ಅರ್ಥವಾಗುವ ಪಾಲಿಗೆ ನಿದ್ದೆಗೆಡಿಸುವ ಸಿಂಹ ಸ್ವಪ್ನಗಳೇ ಜಗತ್ತಿನ ನಿಜವಾಗುತ್ತೆ. ನಿನ್ನಂತಹ ಎತ್ತ ತಾಯಿಗೆ ಲಾಡಿ ಬಿಟ್ಟ ನಿನ್ನಂತವರನ್ನು ಸೆರೆ ಮಾಡಿದ ಈ ವಿಜಯನ ಹುಟ್ಟುಗುಣ. ಸದಬಡಿಯಲೇನು ನನ್ನನ್ನೇನು ಬಳೆ ತೊಟ್ಟ ಬಾಳೆ ಎಂದು ತಿಳಿದುಕೊಂಡಿರುವರೆಲ್ಲ ಮೂರ್ಖ. ಸದಬಡಿಯುವುದು ನಿನ್ನ ಹುಟ್ಟು ಗುಣವಾದರೆ ಸದಬಡಿಯಲು ಸಂದವರೆಂದು ಇಲ್ಲದಂತೆ ಮಾಡುವುದೇ ಚಕ್ರವರ್ತಿಯ ದುರ್ಗುಣ. ಹೋಗಲಿ ಬಿಟ್ಬಿಡಿ ವಿಜಯ್. ಎಷ್ಟೇ ಆಗಲಿ ಇದೊಂದು ಕೆಟ್ಟ ಕಾಡ ಮೃಗ. ಈ ಕಾಡು ಮೃಗದ ಹತ್ರ ಎಷ್ಟು ಏನೇ ಮಾತನಾಡಿದ್ರು ಕತ್ತೆ ಮುಂದೆ ಕಿನ್ನರೆ ಬಾರಿಸಂತೆ ಇರ್ತಾರೆ. ಎಣ್ಣೆ ಈ ಚಕ್ರವರ್ತಿಯನ್ನೇ ಕಾಡು ಮೃಗ ಎಂದು ಬಾಯಿಗೆ ಬಂದಂತೆ ಬರುತ್ತಿರುವವರೇ ಸುರಪುರದ ಸುಪರಾತೆ ಈ ಕಚಡಾನ ಮಗ ಬಂದು ಕಾಪಾಡಿದನೆಂದು ಬಿದ್ದ ಬಿಡದೆ ಕಾಂಚನ ಮತ್ತೊಮ್ಮೆ ಸಿಕ್ಕರೆ ನಿನ್ನ ರೆಕ್ಕೆ ಪುಕ್ಕವನ್ನು ಕಿತ್ತು ನಾಯಿನರಿಗೆ ಹಾಕುವೆ. ಇನ್ನು ಮುಂದೆ ಆದರೂ ಸ್ವಲ್ಪ ಹುಷಾರಾಗಿ ಓಡಾಡಿ. ಸರಿ, ನೀವು ಬಂದು ನನ್ನ ಕಾಪಾಡೋದಕ್ಕೆ ತುಂಬಾನೇ ಥ್ಯಾಂಕ್ಸ್. ಅಂದ ಹಾಗೆ ನನಗೆ ಕಾಲೇಜಿಗೆ ಲೇಟ್ ಆಯ್ತು, ನಾನು ಇಲ್ಲಿ ಬರ್ತೇನೆ. ಪಾಪ ನಿಮ್ಗೊಬ್ಬರಿಗೆ ನನಗೆ ಭಯವಾಗುತ್ತೆ. ಬಾ, ನಾನು ನಿನ್ನ ಜೊತೆ ಅಯ್ಯೋ ಬರಲ್ಲ ಅಂತ ಇಲ್ಲ ನೋಡು. ಮೊದಲೇ ಇಲ್ಲಿ ಜಾಗ ಸರಿ ಇಲ್ಲ, ಜನ ಸರಿ ಇಲ್ಲ. ನೋಡು, ನಿನಗೆ ಹೇಗ್ ಸಂಜೆ ಇದ್ದಾನೋ ನನ್ನ ಜೊತೆ ವಿಜಯ್ ಇದ್ದಾನೆ. ನೀನ್ ಸುಮ್ನೆ ಹೋಗು. ನೀವಿಬ್ರು ಇಲ್ಲೇ ಇರ್ತೀರಾ? ನಾವಿಬ್ರು ಇಲ್ಲೇ ಇರ್ತೀವಿ. ಮಾತಾಡ್ತೀರಾ? ಮಾತಾಡ್ತೀವಿ. ಸರಿ ಸರಿ, ಮಾತಾಡಿ. ವಿಜಯ್, ನಾನು ಮತ್ತೆ ನನ್ನ ತಂಗಿ ಹೋಗೆ ಹೋಗ್ಬೇಕಾ? ಹೋಗೆ ಅಲ್ಲ, ಸಂಜಯ್ ನೋಡಿ, ಆಪತ್ಕಾಲದಲ್ಲಿದ್ದ ನನ್ನ ಮತ್ತು ನನ್ನ ತಂಗಿಯ ಮಾನ ಪ್ರಾಣವನ್ನ ಕಾಪಾಡಿದ ದೇವರು ನೀವು ತುಂಬಾ ಥ್ಯಾಂಕ್ಸ್. ಅದ ಹಾಗೆ ಈ ನಿಮ್ಮ ಉಪಕಾರವನ್ನ ನಾನು ಯಾವತ್ತೂ ಮರೆಯೋದಿಲ್ಲ. ಇದರಲ್ಲಿ ಉಪಕಾರ ಏನು ಬಂತ ಕಾಂಚನ? ಆಪತ್ಕಾಲದಲ್ಲಿದ್ದವರನ್ನು ಕಾಪಾಡುವುದು ಪ್ರತಿಯೊಬ್ಬ ಕನ್ನಡಿಗರ ಕರ್ತವ್ಯ. ಮುಂದಿಟ್ಟ ಕಾಲನ್ನು ಹಿಂದಿರುವ ರಣಹೇಡಿಗಳಲ್ಲ ಈ ನಮ್ಮ ಚಿತ್ರದುರ್ಗ ಜನರು. ಈ ಚಿತ್ರದುರ್ಗ ಎನ್ನುವ ವೀರ ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಗಂಡು ವೀರವರಿದ್ದಂತೆ, ಪ್ರತಿಯೊಬ್ಬ ಹೆಣ್ಣು ಒಣಕೆ ಹೋಗೋಳಿದ್ದಂತೆ. ಏಡಿಗಳಾಗಿ 100 ವರ್ಷ ಬರುವುದಕ್ಕಿಂತ 3 ದಿನ ಸೈ ಎನಿಸಿಕೊಳ್ಳುವ ನಾವು ಹುಲಿಗಳೇ ಹೊರತು ಎದರಿಲ್ಲುವ ಗೊಡೆಗು ಮುಚ್ಚಿ ಲೊಟೆಗೊಟ್ಟುವ ಹಳ್ಳಿಗಳಲ್ಲ ಕಾಂಚನ. ಹೌದೌದು, ಈ ನಿಮ್ಮ ಮಾತು 100ಕ್ಕೆ 100 ಸತ್ಯ. ಅದೆಲ್ಲ ಹಾಕಿಲಿ, ನಿಮ್ಮ ಫ್ರೆಂಡ್ ಸಂಜಯ್ ಇದ್ದಾರಲ್ಲ, ಅವ್ರೀಗ ಏನ್ ಮಾಡ್ತಾ ಇದ್ದಾರೆ? ಓ, ನಮ್ ಸಂಜುನಾ? ಅವನಿನ್ನು ಓದ್ತಾ ಇದ್ದಾನೆ. ಎಲ್ಲ ಹುಡುಗಿರು ಅವನಿಂದ ಬಿದ್ರೆ ಅವ್ರು ಮಾತ್ರ ನಿನ್ ತಂಗಿ ಕಾವೇರಿಯಿಂದ ಬಿದ್ದಿದ್ದಾನೆ. ರೀ ಕಾಂಚನ ಅವ್ರೆ, ಯಾಕ್ರಿ ಏನಾಯ್ತು? ಯಾಕೆ ಮೌನ? ಏನಿಲ್ಲ ವಿಜಯ್, ಆ ಸಂಜೆಯಿಂದ ಪ್ರೀತಿ ಪಡೆದಿರೋ ನನ್ನ ತಂಗಿ ಕಾವೇರಿ ತುಂಬಾ ಅದೃಷ್ಟವಂತರು. ಅದೆಲ್ಲ ಹಾಗಿರ್ಲಿ, ನೀವ್ ಯಾರನ್ನಾದ್ರೂ ಪ್ರೀತಿ ಮಾಡ್ತಾ ಇದ್ರ? ಇಲ್ಲ ಕಾಂಚನ. ಹಾಗಾದ್ರೆ
ಹಾಗಾದ್ರೆ ಈ ಇಳಿ ಸಂಜೆ ಹೊತ್ತಿನಲ್ಲಿ ನಾನು ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಐ ಲವ್ ಯು ವಿಜಯ್, ಐ ಲವ್ ಯು. ಈ ನನ್ನ ಮನಸ್ಸು ನಿಮ್ಮನ್ನ ಬಿಟ್ಟು ಬೇರೆ ಯಾರಿಗೂ ಕೂಡ ಅಪೇಕ್ಷಿಸುವುದಿಲ್ಲ. ನೋಡಿ ಕಾಂಚನ, ಅಪೇಕ್ಷೆಗಳೆಲ್ಲ ಕೇವಲ ಕಾಲ್ಪನಿಕ. ಕಾಲ ಬದಲಾದಂತೆ ಮನಸ್ಸಿನ ಸ್ಥಿತಿಯು ಬದಲಾಗುತ್ತದೆ. ಅವುಗಳು ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತವೆ. ಬೇಡ ವಿಜಯ್, ಬೇಡಿ ಪ್ಲೀಸ್, ದಯವಿಟ್ಟು ನನ್ನನ್ನು ಮಾತ್ರ ದೂರ ತಳ್ಳಬೇಡಿ. ಐ ಟು ಲವ್ ಯು ಕಾಂಚನ. ಫಸ್ಟ್ ಲವ್ ಈಸ್ ಬೆಸ್ಟ್ ಲವ್ ಅಂತಾರೆ. ಹೇ ಕಾಂಚನ, ಕೊಡುವ ಒಂದು ಸ್ವೀಟ್ ಆದ ಚುಂಬನ. ಹಾಗೆ ಕಾಂಚನ, ನಿನ್ನ ಪುಗೆಯಿಂದ ಯನಮಾನ ಪಟ್ಟಿದೀಯ ಅಂತ ನಾನೇನು ಹೋಗಿ ಬರ್ತೇನೆ, ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ. ಹೋಗೋ ಜೈ ಹೋಗು. ನಾನು ನಿನ್ನನ್ನ ಮನಸಾರೆ ಪ್ರೀತಿ ಮಾಡ್ತಾ ಇರೋದು ಯಾಕೆ ಅಂತ ನಿನಗೆ ಗೊತ್ತಿರೋದಕ್ಕೆ ಸಾಧ್ಯವಿಲ್ಲ. ನಿನ್ನ ಸ್ನೇಹ ಎನ್ನುವ ಆಶಾ ಗೋಪುರವನ್ನ ಮಣ್ಣ ಪಾಲು ಮಾಡಬೇಕು ಅಂತಾನೆ ನಿನ್ನನ್ನು
ನಾನು ಪ್ರೀತಿ ಮಾಡ್ತಾ ಇರೋದು. ಏನು ಆ ಸಂಜಯ್ನ ನನ್ನ ತಂಗಿ ಕಾವೇರಿ ಲವ್ ಮಾಡ್ತಾ ಇದ್ದಾರೆ. ಕನಕವು ಆ ಸಂಜಯ್ನ ಮಾತ್ರ ನಾನು ಬಿಟ್ಕೊಡೋದಿಲ್ಲ. ನನ್ನ ಪ್ರೀತಿ ವಿಷಯಕ್ಕೆ ಯಾವಳಾದ್ರೂ ಅಡ್ಡ ಬಂದ್ರೆ ಅಕ್ಕ ಆದ್ರೆ ಸರಿ, ತಂಗಿ ಆದ್ರೆ ಸರಿ, ಯಾವಳನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ಇವತ್ತೆಲ್ಲ ನಾಳೆ ಆದ್ರೂ ನಿನ್ನ ಪ್ರೀತಿಯನ್ನ ನಾನು ಪಡ್ಕೊಂಡಿದ್ದೀನಿ. ದಿಸ್ ಇಸ್ ಮೈ ಚಾಲೆಂಜ್. ಅಂತೀರಾ? ಈಜಿ ಹೇಗಿರೋ ತಾಕತ್ತೆಲ್ಲ ಖಾಲಿ ಆಗ್ಬಿಟ್ಟತ್ ನೋಡ್ರಿ. ಮಗ ಮುಪ್ಪಾದ್ರು ಹುಳಿ ಮುಪ್ಪೆ ಇದ್ದಂಗೆ ಮುದುಕ್ರೆಗಳ ವಯಸ್ಸಿಗೆ ಬಂದ್ರೆ ಮುದುಕ್ರು ಮನೆ ಇತ್ತ ಇರೋ ಕೊಳ್ಳೆ ಅವ್ರ ಆಚೆ ತಿಳಿಸ್ಕೊತಾರ ನೋಡ್ರಿ. ಯಾರಿಗೊತ್ತು ಇವತ್ತು ಈಜಿ ಸಾಕಾಗ್ಬಿಡತ್ ನೋಡ್ರಿ. ಇವತ್ತಾಗಿ ಇನ್ನೆಂತ ಬಾಯಿ ಸಿಕ್ಕಿದ್ರು ಈ ಜಾಡಗಳು
ನೀನು ಈ ಗೂಳಿ ನುಗ್ದ ಕೋಳಿ ನೋಡ್ರಿ ಆಗ ಒಳ್ಳೆ ಗೂಳಿ ಅನ್ನಕ ಒಮ್ಮೆ ನುಗ್ಗಂಬಂದ್ಯಾರೇ ಕಾಲಕ್ಕಿಲ್ಲ ರೇ ರೇ ನೀ ಯಾವಳೆ ನೀನು ಒಳ್ಳೆ ಎಮ್ಮೆ ನುಗ್ತ ಮುಟ್ಟಿಯಲೇ ನನಗಂತೂ ಸೊನ್ನೆ ಸೂಕ್ಷ್ಮ ಏನೇನು ಹೋಗಿ ನಿನಗಾಗಲು ಅದೆಷ್ಟು ಉದ್ದ ಅದೆಷ್ಟು ಹಗಲ ಅದೆಷ್ಟು ದಪ್ಪ ಐತೆ ಅಂತಾರಲ್ಲ ಈ ಮೀಸೆ ಬರೋ ಗಂಡಸಿಗೆ ದೇಶ ಕಾಣಂಗಿಲ್ಲ ಅಂತ ಮಾತು ನಿನ್ನಂತ ನೋಡೋದ ನಿಜ ಆತು ಕೂಡ ಅಂದಾಗ ನಿನ್ನ ಹೆಸರೇನು ನನ್ನ ಹೆಸರು ರಂಗಸಾಮಿ ಅಂತ ಕುತ್ಕೊಳ್ಳೋರಲ್ಲ ಇವರೆಲ್ಲ ಪ್ರೀತಿಯಿಂದ ಈ ಜೋಡ ರಂಗ ಈ ಜೋಡ ರಂಗ ಈ ಜೋಡ ರಂಗ ಅಂದಾಗೆ ನಿನ್ನ ಹೆಸರೇನು ನನ್ನ ಹೆಸರು ಕಾಮಾಕ್ಷಿ ಅಂತ ಎಲ್ಲರೂ ಈ ಹಳೆ ಹುಡುಗರು ಕಾಮು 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 ಅಂತ ಹೇಳ್ತಾರೆ ನೋಡು ಪ್ರೀತಿಯಿಂದ ಅಲ್ಲ ಈ ನಿನ್ನ ಹೆಸರು ಏನೋ ಓಕೆ ರಂಗ ಓಕೆ ಆದ್ರೆ ಈ ಮುಂದೊಂದು ಇಟ್ಕೊಂಡಿಯಲ್ಲ ಈ ಈಜಾಡದ್ ಯಾಕೆ ಹಂಗಂದ್ರೆ ಏನರ್ಥ ಓಹೋ ಅದ ಸಮಸ್ಯೆ ನಾನ್ ದಿನಕ್ಕೆ ಎರಡು ಮೂರು ಬಾರಿ ಈಜಾಡ್ತೀವಲ್ಲ ಹುಡುಗರು ಅದು ಪ್ರೀತಿಯಿಂದ ಈಜಾಡ ರಂಗ ಈಜಾಡ ರಂಗ ಈಜಾಡ ರಂಗ ಅಂತ ಕರೀತಾರೆ. ಅಯ್ಯೋ ನನಗೆ ಈ ವಿಚಾರನ ಗೊತ್ತಿರ್ಲಿಲ್ಲ ರಂಗ ಹಂಗಂಗ ನಿಂಗೆ ಈಜಾಡಕ್ ಬೇರೆ ಬರುತ್ತೇನ ಓಯ್ ರಂಗ ನನಗ ಈಜಾಡ ನೋಡ್ಬೇಕಂತ ಬಹಳ ಆಸೆ ನೋಡು ಅದಕ್ಕ ನನಗೊಂದೇ ಒಂದು ಸತಿ ಈ ಈಜಾಡ ಹೆಂಗೆ ಅನ್ನೋದು ತೋರಿಸ್ತೀಯ ಅಮ್ಮಣ್ಣ ನಿನ್ನಂತ ಹುಡುಗಿಯರೆಲ್ಲ ಕಡೆ ಈಜಾಡೋದು ನಮ್ಮಂತ ಹುಡುಗರು ಏನೋ ತೀರಾ ಆಸೆ ಪಡ್ತೀಯ ತೋರ್ಸ್ನಿ ಬಿಡಲೆ ಅಬ್ಬಬ್ಬ ಅಯ್ಯೋ ದೇವ್ರೆ ಅದ್ ಹೆಂಗಿರ್ತಾವ ಏನೋ ಈಜಾಡೋದು ನಾನು ನೋಡ್ಲೇಬೇಕು ಆದ್ರೂ ಅದ್ ನೋಡ್ಲಿಲ್ಲ ಅಂದ್ರೆ ಸಮಾಧಾನನ ಆಗಲ್ಲ ಏಪ್ಪ ಮತ್ತ ಅದ್ ಯಾವಾಗ ತೋರಿಸ್ತೀನಿ ಈಜಾಡೋದು ಹುಡುಗ ಅವಸ್ತ ಪರವಾಗಿಲ್ಲ ಕಾಮಾಕ್ಷಿ ಸ್ವಲ್ಪ ಸಮಾಧಾನ ಮಾಡ್ಕ ಈಗ ತಾನೇ ಈಜ ಬಂದು ಅರ್ಧ ಗಂಟೆ ಕೂಡ ಆಗಿಲ್ಲ ಏನು ಭಯ ಪಡ ಆದಷ್ಟು ಬೇಗ ತೋರಿಸ್ತೀನಿ ತಡ್ಕೊಳ್ಳಲಿ ಎರಡು ಸತಿ ಈಜಾಡ್ತೀನಿ ಅಂತ ಅಂದಲ್ಲ ಯಾಕೆ ನಿನಗೆ ಸುಸ್ತು ಗಿಸ್ತು ಏನಾಗಂಗಿಲ್ಲನ ಮತ್ತೆ ಕಡೆ ಬೇರೆ ಕೇಳ್ತಿಯಲ್ಲಿ ಹೇಗಿರಿ ಹೇಗಿರಿ ಈಜಾಡೋದು ನಾವು ಮೈ ಮುರಿಯೋತರ ಈಜಾಡೋದು ನಾವು ನಿಮಗಾಗುತ್ತೇನೆ ಅದು ಕರೆಕ್ಟ್ ಬಿಡು ನಿನಗೆ ಸುಸ್ತಾಗೋದು ನಮಗೇನಲ್ಲ ಆಮೇಲೆ ಏ ರಂಗ ಇದ್ಯಾವ್ದು ಬಾವಿ ಅಂತ ಅಂದಲ್ಲ ಈ ಬಾವಿ ಅನ್ನೋದ ನಾನ್ ನೋಡೇ ಇಲ್ಲ ನೋಡ ನಾನು ಹುಡುಗಾಗಿಲ್ಲ ಆ ಬಾವಿ ಹೆಂಗಿರುತ್ತ ಏನೋ ಆ ಬಾವಿ ಅಂದ್ರೆ ಏನಂತ ತಿಳಿಸ್ತೀಯ ಕಾಮಾಕ್ಷಿ ರಿಂಗ್ ಬಾವಿ ಕೊಳವೆ ಬಾವಿ ತೆರೆದ ಬಾವಿ ನಾನಾ ನಮೂನಿ ಇದಾವ ನೋಡೆ ಈ ಬಾವಿ ಈ ಮನೆಗೆ ಒಂದೊಂದು ಬಾವಿ ಅಂತ ನೋಡಿವು ರಂಗ ಈ ರಿಂಗ್ ಬಾವಿ ಅಂದಲ್ಲ ಅದು ಏನ್ ವಿಶೇಷತೆ ಹಂಗಂದ್ರೆ ಸ್ವಲ್ಪ ತಿಳಿಸ್ಯಾರ ಏ ಕಾಮಾಕ್ಷಿ ಏ ಕಾಮಾಕ್ಷಿ ನೀನ್ ಈಗ ಹೇಳಲ್ಲ ಇದು ಕರೆಕ್ಟ್ ಪಾಯಿಂಟ್ ನೋಡೆ ನಿನಗೆ ಈ ಪಾರ್ಟಿ ವಯಸ್ಸಾದ್ರು ನಿನಗೇನು ಗೊತ್ತಿಲ್ಲ ಅಂದ್ರೆ ನಿಮ್ಮಂತ ಹುಡುಗಿಯರ್ ಜಾತಿಗೆ ಮನ ಕಡೆಯಲ್ಲಿ ಏನೋ ತೀರಾ ನಾನ್ ಬಂದಾಯ್ತಲ್ಲ ಅದ್ರ ಬಗ್ಗಿನ ಚಿಂತೆ ಬಿಟ್ಟಾಕು ಹೌದೌದು ಅಂದಾಗ ಈ ಕೊಳವೆ ಬಾವಿ ಅನ್ನಲ್ಲ ಹಂಗಂದ್ರೇನು ಸ್ವಲ್ಪ ಅದನ್ನು ಸ್ವಲ್ಪ ತಿಳಿಸ್ಯಾಳ ನೋಡೆ ಕಾಮಾಕ್ಷಿ ಈ ಕೊಳವೆ ಬಾವಿನೋ ಈ ನಿಂಗು ಬಾವಿನೋ ಎರಡು ಒಂದೇ
ಇಲ್ಲಿ ತರ ಹುಡುಗರು ಬೇಲಿನ 5 ನಿಮಿಷನಾರ ಈಜಾಗ ಬಂದ್ಬಿಡ್ತಾರ ಇಲ್ಲಿ. ಅಬ್ಬಬ್ಬಬ್ಬಬ್ಬ, ನಿಮ್ಮನ್ನ ಹರಿಯದ ಹುಡುಗರು ಅದರ ನೋಡ ಅದನ್ನ ಮಾಡೋದಾಗ ಅವ್ನು ಎತ್ತಿದ ಕೈ ಅನ್ನಂಗಿರ್ತಾನ ಮತ್ತೆ. ಅದು ಸರಿ, ಹೋಗ್ಲಿ ಬಿಡ. ಈ ಲಾಸ್ಟ್ ಇನ್ನೊಂದು ಬಾವಿ ಅಂತ ಹೇಳಿದಲ್ಲ, ಅದು ಯಾವ್ದು ಅಂತ ನನಗೆ ಹೇಳೇ ಇಲ್ಲಲ್ಲ. ಅದನ್ನ ತಿಳಿಸಿ ಹೇಳ್ಬೇಕು ತಾನೆ ನೀನ್ ನನಗ. ಕಾಮಾಕ್ಷಿ, ಇಲ್ಲೊಂದರ ಎಲ್ಲಾರು ಫ್ರೀ ಇದ್ದಂಗೆ. ಇಲ್ಲಿ ಯಾರು ಬೇಕಾದ್ರೂ ಕೈ ಹೊಡಿಬೋದು, ಇಲ್ಲಿ ಯಾರು ಬೇಕಾದ್ರೂ ಸುರಂಗ ಹೊಡಿಬೋದು. ನಮ್ಮಂತ ಬಹಳಷ್ಟು ಮಂದಿ ಈ ತೆರೆದ ಬಾವಿ ಅಂತ ನೋಡ ಅದ್ರಾಗೆ ನೋಡಿ ಜಾಸ್ತಿ ಈಜಾಡೋದು. ಅಯ್ಯೋ ರಕ್ಕ, ನೀನ್ ಹಿಂಗ ಕಂಡು ಮಂದಿ ಎಲ್ಲ ಆ ಬಾವಿ ಒಳಗೆ ಈಜಾಡಿದ್ರ ಬರ್ಮಂತ್ ರೋಗ ಬರಂಗಿಲ್ಲ ಮತ್ ನಿಮಗ. ಮತ್ತಾಗ ಹಿಂಗ ಮತ್ತ ಈಜಾಡಿ ಕೊಳತ್ ನಾರಿರ್ತ ನೀರು, ಮತ್ ಕೊಳತ್ ನಾರಿಂದ ಜಡ್ ಗಿಡ್ ಬಂದಿಲ್ಲ ನಿಮ್ಮ ತಾರೆ ಹುಡುಗರು. ಒಳ್ಳೆ ಕಾಮಾಕ್ಷಿ, ನಮ್ಮ ಹುಡುಗನೇ ದಟ್ಟನ್ ಬಗ್ಗೆ ಹೌದು ಗೊತ್ತೇನೆ, ಹೆಂಗ್ ಈಜಾಡಿದ್ರೆ ಕಾಯಿಲೆ ಬರಲ್ಲ ಅಂತ. ನೀನ್ ನೋಡಿದ್ರೆ ನಿನ್ ಟಿವಿಗೆ ನೀವು ಹುಡುಗರು ಕನ್ನಡ ತಲೆ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕ್ತಾನೆ ನೋಡಿ ಈಜಾಡೋದು ನಮ್ಮ ಹುಡುಗರು. ಆದ್ರ ನೀವು ಕಿಲಾಡಿ ಹುಡುಗರು ಅದಿರ್ ನೋಡು ಹುಡುಗ, ಯಾವ್ದಕ್ಕೂ ಜಗ್ಗಂಗಿಲ್ಲ ಮತ್ ನೀವು. ಮತ್ತ ನೀ ನನಗ ಯಾವತ್ತು ಇರ್ತೀಯ? ಅದು ಯಾಕಂದ್ರೆ ತಡ ಮಾಡ್ತೀವಿ ಕಾಮಾಕ್ಷಿ, ಹಾಗೆ ನೋಡಿ ನಾನು ರೆಡಿಯಾಗಿ ಸಾಕು ನೋಡಿ ಈಜೆ ನಿನ್ ಬಾಯಾಗ ಖುಷಿ ಪಡಿಸ್ಬಿಡ್ತೀನಿ. ನನಗೂ ಅಷ್ಟೇ, ಆದಷ್ಟು ಬೇಗ ಈ ಜನ ನೋಡ್ಲಿಲ್ಲ ಅನ್ನೋ ಸಮಾಧಾನ ಆಗಂಗಿಲ್ಲ ಗೊತ್ತೇನಾ? ಒಂದೇ ಕಡೆ ತಡ ಹೊಡೆಯೋದು ಒಂದು
ಇಬ್ರು ಮೇಲೆ ನನ್ನ ಮನ್ಸ ಬರಂಗಿಲ್ಲ ನೋಡ ನನ್ನ ಮನ್ಸು ಬರ್ಬೇಕಂದ್ರೆ ಯಾರಿಗೂ ಗೊತ್ತಾ ನನಗ ಇದ್ರಾಗ ನಮ್ಮ ಕಾಂಚನ ಕಾವೇರಿ ಅದಾರ ನೋಡ್ರಿ ಅವನ ಅಪ್ಪನ ನೋಡ ಸೋಮಪ್ಪ ಹತ್ತದ ಮೇಲೆ ಲವ್ ಆಗ್ಬಿಟ್ಟಿತ್ತು ನನಗ ಎಲ್ಲ ನಮ್ಮ ಸೋಮ ಕಣಿಯ ಕಾಣವಲ್ಲ ಅದು ಸೋಮ ಎಲ್ಲರಿಗೂ ಸೋಮ ಅವಳು ಲತೆಯಂತೆ ಬಳುಕುವ ವಯ್ಯಾರಿ ನವಿಲಿನಂತೆ ನರ್ತಿಸುವ ನಾಟ್ಯಮಯೋ ನನ್ನ ಮನಮಲಗಿದ ಜಗದೇಕ ಸುಂದರಿ ಆಗಿರುವೆ ಅವಳ ಸೌಂದರ್ಯಕ್ಕೆ ವಿಹಾರಿ ನಿನ್ನ ಮಗಳ ಸೌಂದರ್ಯಕ್ಕೆ ನೀನೇ ಕೊಟ್ಟರೆ ಪಾರಿ ಕೊಡದಿದ್ದರೆ ನಿನ್ನ ಮಗಳ ಮೇಲೆ ಮಾಡಬೇಕಾಗುತ್ತದೆ ಬಲಾತ್ಕಾರದ ಸವಾರಿ ನೀನು ನನ್ನ ಹೃದಯ ಕದ್ದ ಅಪರೂಪದ ಚೋರಿ ನಿನ್ನ ಪ್ರಿಯತರ ತಂದೆಗೆ ಹಾಕಬೇಕೇ ನೀವು ಬಾರ ಚೋರಿ ನಾನು ಹುಡುಗಿಯರ ಪಾಲಿಗೆ ಈ ಭೂಲೋಕದ ಸರ್ವಾಂತಯಾಮೆ ಚೆಲುವು ತುಂಬಿದ ಚೆಲುವಿಯರ ಪಾಲಿಗೆ ವಿಕೃತ ನಾನೇ.
ನೀರು ಕೊಟ್ಟು ಸತ್ಕಾರ ಮಾಡು. ನೀರು ಕೊಟ್ಟರೆ ನನ್ನ ದಾಹ ತೀರುವುದೇ ಕಾವೇರಿ. ಗಣಿ, ನಿನಗೆ ನಾನು ನೀರು ಕೊಡದೆ ಇನ್ನೇನು ನಾನು ಕೊಡೋದಕ್ಕೆ ಸಾಧ್ಯ? ಈ ನಿಮ್ಮ ಮಾತಿನ ಒಟ್ಟು ನನಗೆ ಗೊತ್ತಾಗ್ತದೆ. ಕಾವೇರಿ, ನನಗೆ ಬಿಸಿಲಿನ ಬೇಗೆಯಿಂದ ಬಳಲಿ ನೀರಡಿಕೆ ಆಗಿಲ್ಲ. ಅಂಕುಡೊಂಕಿನ ಸೌಂದರ್ಯ ಹೊತ್ತಿರುವ ಈ ನಿನ್ನ ದೇಹದ ತಡಿಕೆಯಿಂದ ಮಿಸ್ಟರ್, ನೀವು ನಾಯಿಗಳನ್ನ ಸ್ವಲ್ಪ ಬೇಗ ಹಿಡಿದು ಮಾತಾಡಿ. ಏನೋ ಬಾಯಲ್ಲಿ ಬಂದಿದ್ದೀರಾ ಅಂತ ನೀರು ಕೊಡೋದಕ್ಕೆ ಹೋದ್ರೆ ಬಾಯಿ ಬಂದಂತೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಯಾರೇ ನೀವು? ನಾನು ಯಾರೆಂಬುದು ನಿನಗೆ ತಿಳಿಯುವುದು ಮುಖ್ಯವಲ್ಲ. ನಾನು ಯಾತಕ್ಕಾಗಿ ಬಂದಿದ್ದೇನೆ, ಯಾವ ಉದ್ದೇಶಕ್ಕಾಗಿ ಬಂದಿದ್ದೇನೆ ಎಂಬುದೇ ಅತಿ ಮುಖ್ಯ ಕಾವೇರಿ. ನೀವು ಇಲ್ಲಿ ಯಾತಕ್ಕಾಗಿ ಬಂದಿದ್ದೀರಾ ಅನ್ನೋದನ್ನ ಮೊದಲು ಹೇಳಿ, ತೊಲಗಿ ಇಲ್ಲಿಂದ. ಈ ನಿನ್ನ ಮೈ ಮಾಟಕ್ಕೆ ನನ್ನ ಮೈಯಲ್ಲಿ ಏನೋ ಒಂಥರ ಕಡಿದ ಆಟ ಕಣೆ. ಈ ಕಡಿದ ಆಟಕ್ಕೆ ಕಡಿವಾಣ ಆಗ್ಬೇಕು ಅಂದ್ರೆ ಇಬ್ಬರು ಕೂಡಿ ಆಡೋಣ ಬಾರೆ ಪ್ರೇಮ. ಈ ರೀತಿ ಕೆಟ್ಟ ಕನ್ನಡದಲ್ಲ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ಲ ನಿನಗೆ. You play scoundrel. ನಾಚಿಕೆ ಎಂದು ಕೈಗಟ್ಟಿ ಕುಡಿತಾರೆ. ಮುಕ್ಕಿದ ನನ್ನ ಕಾಮದ ಅಲೆಯು ಯಾವ ಕಲ್ಲು ಬಂಡೆಗೆ ಹಪ್ಪಳಿಸಿ ಬರಬೇಕಲೇ. ಮಾತಾಡಿಯಾನು ಇದೇ ರೀತಿ ನೀನು ಹತ್ತು ಮೀರಿ ಮಾತಾಡಿದ್ಯಾ ಅಂದ್ರೆ ನಾನಾಗಬೇಕಾಗುತ್ತೆ ನಿನ್ನ ಪಾಲಿನ ಹೆಮ್ಮಾರಿ. ಎಮ್ಮಾರಿ ಎಂದು ನಿನ್ನ ಆಕ್ರೋಶದ ಮಾತುಗಳನ್ನು ಕೇಳಿದ ಒಡನೆ ಹುಮ್ಮಾ ಬಂತಂದು ಎದರಿ ಓಡಿ ಹೋಗಲು ನನ್ನೇ ನಾನಿ ಪಾಪು ಚಿಕ್ಕ ಪಾಪುಗಳಿದ್ದೇನೆ. ಏಯ್, ನೀನು ಖಂಡಿತವಾಗಿಯೂ ಉದ್ಧಾರ ಆಗೋದಿಲ್ಲಪ್ಪ. ಸರ್ವನಾಶವಾಗಿ ಹೋಗ್ತೀಯ. ಯಾಕೆಂದ್ರೆ ಈ ಜಗತ್ತಿನ ಅಭಿವೃದ್ಧಿಯ ಸಂಕೇತ. ಅವಳ ಬಗ್ಗೆ ಇಷ್ಟೊಂದು ಹೀನವಾಗಿ ಮಾತಾಡ್ತಾ ಇರೋ ನೀನು ರಾಕ್ಷಸ. ದೇವ ಎಲ್ಲಿದ್ದಾನೆ ಈ ನಿನ್ನ ದೇವರು? ಜೋಬಿನಲ್ಲಿ ಕಾಸಿರುವ ತನಕ ಬಾಯ್ ಪಡ್ಬೇಕೆನ್ನುವ ಹುಡುಗಿ ಎಷ್ಟಿಲ್ಲೇ ಈ ನಿನ್ನ ಸಮಾಜದಲ್ಲಿ. ಅಪ್ಪ ಅಮ್ಮನ ಕಣ್ಣು ತಪ್ಪಿಸಿ ಗಂಟೆಗಟ್ಟಲೆ ಮೊಬೈಲಿನಲ್ಲಿ ಪ್ರಿಯಕರನೊಂದಿಗೆ ಮಾತನಾಡುವ ಹುಡುಗಿಯರೆಷ್ಟಿಲ್ಲೇ ಈ ನಿನ್ನ ಸಮಾಜದಲ್ಲಿ. ಕ್ಷಣಕ್ಕೊಮ್ಮೆ ಬಣ್ಣ ಬದಲಾಯಿಸುವ ಉಸಿರುವಳ್ಳಿಯಂತೆ ಬಾಯ್ ಫ್ರೆಂಡ್ ಚೇಂಜ್ ಮಾಡುವ ಕಾಲೇಜ್ ಹುಡುಗಿಯರೆಷ್ಟಿಲ್ಲೇ ಈ ನಿನ್ನ ಆಳು ಸಮಾಜದಲ್ಲಿ. ಆದ್ರೆ ನನ್ನ ಮತ್ತು ಸಂಜಯನ ಪ್ರೀತಿ ಅಂಥದ್ದಲ್ಲ. ನಿಷ್ಕಲ್ಮಶವಾದ ಹೃದಯದಿಂದ ಪವಿತ್ರವಾದ ಪ್ರೀತಿ ಹುಟ್ಟಿದೆ. ಈ ವಿಷಯ ಏನಾದ್ರು ನನ್ನ ಪ್ರಿಯಕರನಿಗೆ ತಿಳಿದಿದ್ದೆ ಆದ್ರೆ ನೀನನ್ನು ಸಾಯ್ತಾನೆ ಎಚ್ಚರ. ಎಚ್ಚರ! ಎಚ್ಚರ ಎಂದು ಬಗಳುವ ನಿನ್ನಂತ ಕೊಪ್ಪಿದ ಜಂಬದ ಹುಡುಗಿಯರನ್ನು ಮಾಡದೆ ಬಿಡುವುದಿಲ್ಲ ಕಣೆ. ಈ ಕಿಚ್ಚ ಅತ್ಯಾಚಾರ. ನನಗೆ ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ನನ್ನ ಕಾಲಲ್ಲಿರುವ ಚಪ್ಪಲಿಂದ ನನಗೆ ಮೋಕ್ಷ ಮಾಡಬೇಕಾಗಿದ್ದು ಎಚ್ಚರ. ಹೇ ಕಾವೇರಿ, ಆಫ್ಟರ್ ನೀನ್ ಜಡೆ ಕಟ್ಟ ಹೆಣ್ಣು ನೀನು. ನಿನಗೆ ಇಷ್ಟೊಂದು ಪೊಗರಿರ್ಬೇಕಾದ್ರೆ ಇನ್ನು ತೊಡೆ ಕಟ್ಟ ಗಂಡು ನಾನು. ನನಗೆ
ಈಗ ಹೋಗ್ತಾನಲ್ಲ ನಾನು ಬರೆಯೋದು ಪರವಾಗಿಲ್ಲ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ನಾನು ಈ ಟೈಮಿಗೆ ಬಂದಾಗ ನನಗೆ ಹಿಂದಿರೋದು ನನ್ನ ಬರತ್ತರ ಮಾಡೋದಕ್ಕೆ ಪ್ರಯತ್ನ ಮಾಡಿ ಸರಿಯಾಗಿ ನೀವು ಬಂದು ನನ್ನ ಕಾವಲು ಇಂತಹ ದುಷ್ಕರ್ಮಿಗಳು ಇರೋದ್ರಿಂದನೇ ಇವತ್ತಿಗೂ ಹೆಣ್ಣು ಮಕ್ಕಳು ಎಲ್ಲೂ ಒಬ್ಬಂಟಿಯಾಗಿ ಓಡಲು ಸಾಧ್ಯವಾಗುತ್ತಿಲ್ಲ. ಇನ್ನು ಮುಂದೆ ಆದರೂ ಸ್ವಲ್ಪ ಹುಷಾರಾಗಿ ಓಡಾಡಿ. ಅಂದ ಹಾಗೆ ಆ ಲೋಕವನ್ನ ನೋಡಿದ್ರೆ ಹಿಡಿತೀರ ತಾನೆ? ಓಕೆ, ನನ್ನ ಪರಿಚಯ ಮಾಡಿ ಕೊಡ್ತೀರೋ ಅಥವಾ ಬರೀ ಹೀಗೆ ಮಾತಾಡ್ತೀರೋ? ವಾವ್, ನೈಸ್ ನೇಮ್. ನನ್ನ ಹೆಸರು ಮದನ್ ಅಂತ. ಬೆಂಗಳೂರಿನ ಶ್ರೀಮಂತನಾದ ಕಿಚ್ಚನವರ ಏಕೈಕ ತಮ್ಮ. ಹೌದಾ? ನೋಡಿ, ಈಗಿನ ಸಿರಿ ಸಂಪತ್ತು ಇನ್ನಷ್ಟು ಹೆಚ್ಚಾಗಿ ಅಂತ ಆ ಆಂಜನೇಯ ಸ್ವಾಮಿಯಲ್ಲಿ ನಾನು ಸದಾ ಥ್ಯಾಂಕ್ಸ್ ಕಾವೇರಿ. ಕಾವೇರಿ, ನಾನು ನಿಮ್ಮನ್ನೇನೋ ಒಂದು ಕೇಳ್ತೀನಿ, ತಪ್ಪು ತಿಳ್ಕೊಂಬಾರ್ದು. ಖಂಡಿತವಾಗಿ ಅದೇನು ಕೇಳಿ. ಏನಿಲ್ಲ ಕಾವೇರಿ, ನಿಮ್ಮ ಕಾಲಲ್ಲಿ ಕಾಲುಂಗುರ ಇಲ್ಲ, ನಿಮಗಿನ್ನು ಮದುವೆ ಆಗಿಲ್ಲ ಕಾವೇರಿ. ಇಲ್ಲ, ನನ್ನಿನ್ನೂ ಮದುವೆ ಆಗಿಲ್ಲ. ಯಾಕೆ? ಅಪ್ಪ ಸ್ವಾಮಿ ಬದುಕೊಂಡೆ. ಏನಿಲ್ಲ ಕಾವೇರಿ, ಸುಮ್ಮನೆ ಕೇಳಿದೆ ಅಷ್ಟೇ. ಇಲ್ಲ ಇಲ್ಲ, ನೀವೇನೋ ಅಂದ್ರಲ್ಲ, ಅದೇನು ಅಂತ ಹೇಳಿ. ಕಾವೇರಿ ಹೇಳಿದ್ನಲ್ಲ ಅಂತದ್ದೇನೂ ಇಲ್ಲ ಅಂತ. ಇಲ್ಲ, ನೀವು ಸುಳ್ಳು ಹೇಳ್ತಾ ಇದೀಯ. ಅದೇನು ಅಂತ ಹೇಳಿ. ಇಲ್ಲ ಕಾವೇರಿ, ಅಂತದ್ದೇನೂ ಇಲ್ಲ. ಸರಿ ಬಿಡಿ, ಆದ ಹಾಗೆ ನಾನು ರಾತ್ರಿ ತುಂಬ ಹೊತ್ತಾಯ್ತು. ಸರಿ ನಾನು ಕಾವೇರಿ. ಬರ್ತೀನಿ. ಸರಿ ಕಾವೇರಿ. ವಾವ್, ವಾಟ್ ಎ ಬ್ಯೂಟಿಫುಲ್ ಗರ್ಲ್. ಕಾವೇರಿ, ನಿನ್ನ ನಯನ ಮನೋಹರಕ್ಕೆ ನಾನು ಹುಚ್ಚನಾಗಿರುವೆ. ಹೇ ಕಾವೇರಿ, ನೀನು ನನ್ನ ಪ್ರೀತಿಸುತ್ತಿದ್ದೀಯ ತಾನೆ? ಎಲ್ಲರೂ ಬಾರೆ ನನ್ನ ಕೆಂಬಳದ ಚೆಲುವೆ.
ಅದೇ ನೀನು ಕನಸಿನ ಲೋಕದಲ್ಲಿ ತೇಲಾಡುವಾಗ